ದೇವ ದುರ್ದುಂಡೇಶ್ವರ, ಈ ಮನೆತನದ ಘನತೆ ಗೌರವವನ್ನು ಹಾಲ್ನರಿ ಉಕ್ಕಿಯಂತೆ ನೀನು ರಕ್ಷಣೆ ಮಾತಾಡೋ ಅಂತ ನಾನಿಲ್ಲಿ ಕೇಳಿಕೊಳ್ಳುತ್ತೆ. ಅದು ಅಲ್ಲದೆ ನ್ಯಾಯ ಅನ್ಯಾಯದ ವಿರುದ್ಧವಾಗಿ ಹೋರಾಟ ಮಾಡ್ತಿರೋ ನನ್ನ ಮೈದನಿಗೆ 100 ಆನೆ ಬಲದಷ್ಟು ಶಕ್ತಿಯನ್ನು ಕೊಟ್ಟು ಸೋಲಿಲ್ಲದ ಸರದಾರನಾಗಿ ಮೆರೆಯುವಂತೆ ಆಶೀರ್ವಾದ ಮಾಡು. ಆದಷ್ಟು ಬೇಗ ನನ್ನ ತಂಗಿ ಮದುವೆ ಮಾಡಿ ನನ್ನ ಅಣ್ಣನ ತಲೆ ಮೇಗಿನ ಭಾರವನ್ನು ಕಡಿಮೆ ಮಾಡೋ ತಂದೆ. ಅದು ಅಲ್ಲದೆ ಚಿಕ್ಕ ವಯಸ್ಸಿನಲ್ಲಿ ತನ್ನ ತಮ್ಮನನ್ನು ಕಳೆದುಕೊಂಡು ಅದೇ ಈ ಚಿಂತೆಯಲ್ಲಿ ಕೊರಗುತ್ತಿದ್ದಾರೆ ನನ್ನ ಪತಿ ದೇವರು. ಆದಷ್ಟು ಬೇಗ ನನ್ನ ಮೈದನ ಬಂದು ಈ ಸಂಸಾರದ ಗೂಡಿಗೆ ಸೇರುವಂತೆ ಆಶೀರ್ವಾದ ಮಾಡುವಂತ ನಾನು ಇಲ್ಲಿ ಬೇಡಿಕೊಳ್ಳುವೆ ತಂದೆ, ಬೇಡಿಕೊಳ್ಳುವೆ. ಜಗನ್ಮಾತೆ, ಜಗದ್ದೇವಿ, ನನ್ನ ತಾಯಿ ಶಿವಶರಣಿ ಹೇಮರಗಿ ಮಲ್ಲಮ್ಮ, ರಡ್ಡಿ ಕೊಳಕೆ ಬಡತನ ಬೇಡ, ರಡ್ಡಿ ಬಂಗಾರದ ಕಡ್ಡಿಯೊಂದು ಹಾರೈಸುವ ತಾಯಿ, ಈ ನಿನ್ನ ಕಂದನನ್ನು ಕಾಪಾಡು ತಾಯಿ, ಕಾಪಾಡು. ಸೌಭಾಗ್ಯ, ನೋಡು ನಮ್ಮ ಮನೆಗೆ ಅತಿಥಿ ಯಾರು ಬೈದರೆಂದು. ಅಯ್ಯೋ ಏನ್ರಿ ಇದು, ಈ ಎತ್ತುಗಳು ಇಲ್ಲಿಗೆ ಯಾಕೆ ತೆಗೆದುಕೊಂಡು ಬಂದ್ರಿ? ಹುಚ್ಚಿ, ನಿನಗೆ ಮರು ಹೆಚ್ಚು ಅಲ್ಲಲೇ ಸೌಭಾಗ್ಯ. ನೀನೇ ಹೇಳಿದೆಯಲ್ಲ, ಇಂದು ನಮ್ಮ ಮನೆಯಲ್ಲಿ ಲಕ್ಷ್ಮಿ ಪೂಜೆ ಇದೆ, ಬೇಗ ಬಂದು ಬಿಡಿ ಅಂತ. ಅದಕ್ಕೆ ನಮ್ಮ ಮನೆತನದ ಭಾಗ್ಯದ ದೇವರನ್ನು ತಂದಿರುವೆ. ಎತ್ತುಗಳೆಂದರೆ ರೈತನ ಬೆನ್ನೆಲುಬು, ಸಕಲ ಪ್ರಾಣಿ ಪಕ್ಷಿಗಳು ರೈತನ ಜೀವಾಳುಗಳು. ಯಾವುದೋ ಒಂದು ಫೋಟೋ ಕಲ್ಲು ಮೂರ್ತಿಗೆ ಪೂಜೆ ಮಾಡುವ ಬದಲು ಇಂಥ ಜೀವಂತ ದೇವರಿಗೆ ಪೂಜೆ ಮಾಡಲು ಕರೆದುಕೊಂಡು ಬಂದೆನು. ಮೆಚ್ಚಿದಿರಿ ಈ ನಿಮ್ಮ ಆತ್ಮವಿಶ್ವಾಸದ ಮಮಕಾರದ ಮಾತಿಗೆ. ಎತ್ತುಗಳಂದ್ರೆ ರೈತರ ಪಾಲಿಗೆ ಭಾಗ್ಯಲಕ್ಷ್ಮಿ ಅಂತ ಹೇಳ್ತಾರೆ. ಸರಿಯಾದ ಸಮಯಕ್ಕೆ ಕರೆದುಕೊಂಡು ಬಂದಿದ್ದೀರಾ. ತಡೀರಿ, ಮೊದಲು ಆ ಲಕ್ಷ್ಮೀ ದೇವಿ ಪೂಜೆ ಮಾಡಿ ಆಮೇಲೆ ಮುಂದಿನ ಕೆಲಸವನ್ನು ಮಾಡ್ತೀನಿ. ಸ್ವಾಮಿ, ಈ ಹೂವನ್ನು ನಿಮ್ಮ ಕೈಯಾರೆ ನನ್ನ ಮುಡಿಗೆ ಮುಡಿಸಿ. ಪತಿ ಮುಡಿಸಿದ ಹೂ ಸೂರ್ಯಾಸ್ತವಾಗುವವರೆಗೂ ಬಾಡುತ್ತಿಲ್ವಂತೆ. ಮೆಚ್ಚಿದೆ ಈ ನನ್ನ ಪತಿಯ ಮೇಲಿನ ಗೌರವ ಪ್ರೀತಿಗೆ. ತಾಯಿಯಲ್ಲಿಯ ಹೂವು ಸೌಭಾಗ್ಯ, ನೀನು ದಿನಾಡು ರೀತಿ ಜಗದ ರಕ್ಷಕ ಮಾರುತೇಶ್ವರನ ಪೂಜೆ ಮಾಡುತ್ತೀಯಲ್ಲ, ಒಂದೇ ಒಂದು ಸಾರಿ ಅವನಿನ್ನ ಪ್ರಾರ್ಥನೆ ಕೂಗು. ಸಕಲ ಜೀವರಾಶಿಗಳಾದ ಒಡೆಯ ಬ್ರಹ್ಮಾಂಡದ ಸೃಷ್ಟಿಕರ್ತ ಬದರಂಗ ಚರಕಮಲಿಗೆ ಸ್ವೀಕರಿಸಿ ಚಿಕ್ಕಂದಿನಿಂದಲೂ ನಮ್ಮನ್ನು ಅಗಲದೆ ನಮ್ಮ ಕಿರಿಯ ಸೋದರ ಕರ್ಣ ಮರಳಿ ಈ ರೈತನ ಸಂಸಾರದ ಗುಡಿಗೆ ಬಂದರೆ ನಾವೆಷ್ಟು ಭಾಗ್ಯಶಾಲಿ ಅಲ್ಲವೇ? ಹೌದ್ರಿ, ನಿಜಕ್ಕೂ ಭಾಗ್ಯಶಾಲಿಗಳು. ನಿಮ್ಮ ತಮ್ಮಂದಿರ ಮೇಲೆ ನೀವಿಟ್ಟಿರೋ ಅಮರವಾದ ಪ್ರೀತಿ, ಭೂತಾಯಿ ಮೇಲೆ ನೀವಿಟ್ಟಿರೋ ಅಗಾಧವಾದ ನಂಬಿಕೆ, ಪ್ರಕೃತಿ ಮಾತೆ ಮೇಲೆ ನೀವಿಟ್ಟಿರೋ ಪೂಜಾ ಭಾವನೆ, ನ್ಯಾಯ ನಿಷ್ಠೆಯಿಂದ ನಡೀತಿರುವ ಈ ನಿಮ್ಮ ಧರ್ಮದ ನಡತೆಯನ್ನು ಕಂಡು ಆ ದೇವರ ದಯದಿಂದ ಕಳೆದ ಹೋದ ನನ್ನ ಮೈದುನ ಖಂಡಿತಗಳ ಮರಳಿ ಮನೆಗೆ ಬಂದೇ ಬರುತ್ತಾನೆ. ಆ ನಂಬಿಕೆ ನನಗಿದೆ ಸ್ವಾಮಿ. ಸೌಭಾಗ್ಯ, ನೀನು ಈ ರೈತನ ಮನೆಗೆ ಸೊಸೆಯಾಗಿ ಬಂದು ನನ್ನ ಬಾಳನ್ನೇ ಬೆಳದಿಂಗಳವಾಗಿ ಬೆಳಗಿದ ಹೃದಯ ತಾರೆ ನೀನು. ನಿನ್ನನ್ನು ನಾನು ಧರ್ಮ ಪತ್ನಿಯಾಗಿ ಪಡೆಯಲೇಬೇಕಾದ್ರೆ ಅದ್ಯಾವ ಜನ್ಮದಲ್ಲಿ ಪುಣ್ಯ ಮಾಡ್ತೀನೋ ಭಗವಂತನಿಗೆ ಗೊತ್ತು.
ಭಾವುಕರಾಗಬೇಡಿ. ಇದು ನನ್ನ ಕರ್ತವ್ಯ. ಹೆಣ್ಣಾಗಿ ಹುಟ್ಟಿದ ಮೇಲೆ ಗಂಡನ ಮನೆಗಾಗಿ ತವರು ಮನೆಗಾಗಿ ಹಗಲಿರುಳು ಎನ್ನದೇ ಶ್ರಮ ವಹಿಸಬೇಕು. ಅದು ಈ ಭಾರತ ನಾರಿಯರ ಪರಮ ಕರ್ತವ್ಯ ಅಷ್ಟೇ. ಎಷ್ಟೋ ಮಾಡಿದ್ರು ನೀನು ಕಲಿತವಳು, ನನಗಿಂತ ಹೆಚ್ಚು ಜಾಣಿಯುಳ್ಳವಳು. ಹೋಗಲೇ ನನ್ನ ತಮ್ಮ ಕ್ರಾಂತಿಯಲ್ಲಿ. ನೋಡಿ, ಇವತ್ತು ರಕ್ಷಾ ಬಂಧನ ಅಲ್ವಾ, ಅದಕ್ಕೋಸ್ಕರ ನನ್ನ ಭೀಮರಾಯನನ್ನು ಕರೆದುಕೊಂಡು ಬರ್ತೀನಿ ಅಂತ ಹೋಗಿದ್ದಾನೆ. ಇಷ್ಟೊತ್ತಾದ್ರೆ ಇನ್ನೂ ಬಂದೇ ಇಲ್ಲ ನೋಡ್ರಿ. ಓಹೋ, ಮನೆಯಲ್ಲಿ ಯಾರು ಇಲ್ಲ ಅಂದ ಮೇಲೆ ಈ ರೈತನ ರಂಬೆ ಚಂದ್ರ ಚಕೋರಿ ಆದ ನೀನು ಒಂದು ಹಾಡನ್ನು ಹಾಡಿ ಮನ ತನಿಸಬಾರದೇ ನನ್ನ ಮಹಾರಾಣಿ. ಆಯ್ತು ರೀ, ನೀವು ಇಷ್ಟ ಆಗಲಿ. ಚಂದ್ರ
ಬಂದಾಗ ಹಗಲಲ್ಲಿ ಬೆಳಕು, ಚಂದ್ರ ಬಂದಾಗ ഇരുಳಲ್ಲಿ ಬೆಳಕು. ಆದ್ರೆ ದೇವಲೋಕದಂತಿರುವ ಈ ನಮ್ಮ ಅರಮನೆಯಲ್ಲಿ ಪಾರ್ವತಿ ಪರಮೇಶ್ವರರಂತ ಅಣ್ಣ ಅತ್ತಿ ಇರುವಾಗ ಹಗಲಿರುಳು ಬೆಳಕು. ಅಣ್ಣ ಅತ್ತಿಗೆ, ಈ ನಿಮ್ಮಿಬ್ಬರ ನೃತ್ಯವನ್ನು ನೋಡಿ ನನ್ನ ಎರಡು ಕಣ್ಣುಗಳು ಪಾವನವಾದವು. ಅಯ್ಯೋ, ಇದ್ರ ನಂದು ಏನ್ ತಪ್ಪಿಲ್ಲ ಮೈದ್ನ, ಎಲ್ಲ ಮನ್ನಾ ಮಾಡಿದ. ತಪ್ಪಿದ್ರೆ ನಮ್ಮನ್ನು ಕ್ಷಮಿಸಿ ಬಿಡಪ್ಪ. ಅಣ್ಣ ಛೇ, ಅದೆಂತ ಮಾತನಾಡ್ತೀವೋ ಗಟ್ಟಪ್ಪ. ಪ್ರತಿಯೊಬ್ಬರ ಮನೆಯಲ್ಲೂ ಈ ರೀತಿ ನಗು ನಗುತ್ತಾ ನಲಿಯುತ್ತಾ ಹಾಡುತ್ತಾ ಸಂಸಾರ ಸಾಗಿಸಿದರೆ ಜಗಳ ಜಂಜಾಟ ಬಾರದೆ ಆಯುಷ್ಯ ಆರೋಗ್ಯದಿಂದ 100 ವರ್ಷ ಬಾಳಿ ಬದುಕಬಹುದೆಂದು ಬಲ್ಲವರು ಹೇಳ್ತಾರೆ. ನೂರು ಮಡಿ ಅಷ್ಟೇ ಅಲ್ಲ ಅಣ್ಣ, ಈ ಮನೆತನದಲ್ಲಿ ನಗುವಿಗೆ ಬಡತನವೇ ಇಲ್ಲ. ಅದು ಅಲ್ಲದೆ ನಂದ ಗೋಕುಲದಂತಿರುವ ಈ ಮನೆತನಕ್ಕೆ ನನ್ನನ್ನು ಸೊಸೆಯಾಗಿ ದಾರಿ ಎರೆದುಕೊಟ್ಟಿದ್ದಕ್ಕೆ ನಿನಗೆಷ್ಟು ಕೃತಜ್ಞತೆ ಹೇಳಿದ್ರು ಕೂಡ ಕಡಿಮೆ ಅಣ್ಣ. ಆದಷ್ಟು ಬೇಗ ನನ್ನ ಮುದ್ದು ತಂಗಿ ಶ್ರಾವಣಿಯನ್ನು ನನ್ನ ಮೈದನ ಕ್ರಾಂತಿಗೆ ಕೊಟ್ಟು ಮದುವೆ ಮಾಡಿದ್ರೆ ಈ ಮನೆ ಸ್ವರ್ಗವೇ ಆಗುತ್ತೆ ಅಣ್ಣ. ಚಿಕ್ಕಂದಿನಿಂದ ತಾಯಿಯನ್ನು ಕಳೆದುಕೊಂಡು ಹೊರಗಿನಿರುವ ನಮಗೆ ನಿನ್ನ ತಂಗಿ ಆ ಸ್ಥಾನ ಕೊಟ್ಟು ನಮ್ಮ ಮನೆ ಬೆಳಗಿದ್ದಾಳೆ. ಶ್ರಾವಣಿ ಒಬ್ಬಳು ಈಗ ನಮ್ಮ ಮನೆ ಸೊಸೆಯಾಗಿ ಬಂದ್ರೆ ನಮಗೂ ಸ್ವರ್ಗ 3 ಗೆಲ್ಲುವುದಷ್ಟು ಸಂತೋಷ. ಬೆಳಕು ಬದುಕಿಗೆ ದಾರಿ ದೀಪ, ಅಭಿವೃದ್ಧಿಗೆ ಆಶಾದೀಪ, ಸಾಧನೆಗೆ ಸ್ಫೂರ್ತಿ ದೀಪ. ಅದರಂತೆ ಶ್ರಾವಣಿಯ ಶಿಕ್ಷಣ ಮುಗಿದ ತಕ್ಷಣ ಖಂಡಿತ ನಿಮ್ಮ ಆಸೆಯನ್ನು ಈಡೇರಿಸ್ತೇನೆ. ಏನಂತೆ ಪಾಕ್ರಾಂತಿ? ಗುರುಗಳೇ, ಈ ಒಂದು ವಿಷಯದಲ್ಲಿ ನನ್ನನ್ನು ಪೀಡಿಸಬೇಡಿ. ನಾನು ಬಹಳಷ್ಟು ಸಲ ಅತ್ತಿಗೆಗೆ ಹೇಳಿದ್ದೇನೆ, ಅವಳು ವಿದ್ಯಾವಂತೆ, ನಾನು ಹಳ್ಳಿಯ ಹುಂಬ. ಅವಳಿಗೂ ನನಗೂ ಜಗಜಾಂತರವಾದ ವ್ಯತ್ಯಾಸವಿದೆ. ಅಷ್ಟೇ ಅಲ್ಲದೆ ನನ್ನ ಛಲ ಕಳೆದು ಹೋದ ನನ್ನ ತಮ್ಮ ಕರ್ಣ ಸಿಗುವವರೆಗೂ ನಾನು ಮದುವೆಯಾಗುವುದಿಲ್ಲವೆಂದು ಶಪಥ ಮಾಡಿದ್ದೇನೆ. ಆಯ್ತಪ್ಪ ಮೈದ್ನ, ನೀನ್ ಇಚ್ಛೆಯಂತೆ ಆಗ್ಲಿ. ನೋಡಿದ್ರೇನ್ರಿ, ನನ್ನನ್ನ ಯಾವ ಹಬ್ಬಕ್ಕೆ ಬರ್ದೇ ಇದ್ರು ಪರವಾಗಿಲ್ಲ, ರಕ್ಷಾ ಬಂಧನದ ಹಬ್ಬಕ್ಕೆ ಆ ರಾಖಿ ಕಟ್ಟಿಸ್ಕೊಳ್ಳೋಕೆ ತಪ್ಪದೇ ಬರ್ತಾನೆ. ಹೌದಮ್ಮ, ಪ್ರತಿಯೊಬ್ಬ ಸೋದರ ಸೋದರಿಯ ನಡುವಿನ ಅತ್ಯಮೂಲ್ಯ ಬಂಧವೇ ಈ ರಕ್ಷಾ ಬಂಧನ. ಈ ಬಂಧನದಿಂದ ಅಣ್ಣನ ಆಯುಷು ಆರೋಗ್ಯ ಹೆಚ್ಚಾಗಿ ಸೋದರಿಗೆ ರಕ್ಷಾ ಕವಚವಾಗಿ ಹಾರೈಸುವ ನನ್ನ ಮುದ್ದು ತಂಗಿಗೋಸ್ಕರ ಈ ದಿನ ನಾನು ಎಲ್ಲೇ ಇದ್ದರೂ ನೀ ಇದ್ದಲ್ಲಿ ಬಂದೇ ಬರ್ತೀನಮ್ಮ. ಆ ಭಾಗ್ಯ ನಮಗಿಲ್ಲ ಬಿಬ್ರಾಯ್, ನೀನು ಪುಣ್ಯವಂತ. ಇಬ್ಬರ ತಂಗಿಯರನ್ನು ಪಡೆದಿರುವೆ. ಹೌದು ಮಾವ, ಆ ಪುಣ್ಯಕ್ಕೇನು ಕೊರತೆ ಇಲ್ಲ. ತಂಗಿಯಮ್ಮ, ಇಂದು ಕುಸ್ತಿ ಐತಿ, ಇದರಲ್ಲಿ ನನ್ನ ಶಿಷ್ಯ ಕ್ರಾಂತಿ ಭವಿಷ್ಯ ಅಡಿಗೆ ಐತಿ. ಈ ಹುಲಿ ಶಕ್ತಿ ನಾಡಿನ ಜನತೆಗೆ ತೋರಿಸುವ ಸಂದರ್ಭ ಬಂದೋದಗೈತಿ. ಬೇಗನೆ ರಾಖಿ ಕಟ್ಟಿ ಶುಭ ಹಾರೈಸು ತಂಗಿ. ಆಯ್ತಲ್ಲ, ಕುಳಿತುಕೋ ಬಾ. ತಂಗಿ, ನೀನು ಸಣ್ಣವಳಿದ್ದಾಗ ಹಾಡನ್ನು ಹಾಡ್ತಿದ್ದಲ್ಲಮ್ಮ, ಹಾಡು ಹಾಡು. ಆಯ್ತಣ್ಣ.
ಭೀಮರಾಯ್, ಈ ಸಂತೋಷದ ಸಂಭ್ರಮದಲ್ಲಿ ನಿನಗೊಂದು ಖುಷಿ ಸುದ್ದಿ ಹೇಳುದೈತೆ. ಖುಷಿ ಸುದ್ದಿನ? ಅದೇನಪ್ಪ ಈ ಸಂತೋಷಕ್ಕಿಂತ ಮಿಗಿಲಾದ ಖುಷಿ ಸುದ್ದಿ? ಸೌಭಾಗ್ಯ, ನೀನೇ ಹೇಳ್ತೀಯೋ ಅಥವಾ ನಾನೇ ಹೇಳು? ಓಹೋ, ಅಣ್ಣನ ಮುಂದೆ ಹೇಳಲಿಕ್ಕೆ ನಾಚಿಕೆ ಪಡ್ತಾ ಇದ್ದೀಯಾ? ಹೋಗ್ಲಿ ಬಿಡು, ನಾನೇ ಹೇಳ್ತೀನಿ. ಭೀಮರಾಯ್ ತಮ್ಮ ಕ್ರಾಂತಿ, ನಿಮ್ಮ ಮುಂದೆ ಹೇಳಿದೆ ಮತ್ತೆ ಯಾರು ಮುಂದೆ ಹೇಳ್ಬೇಕು? ಸೌಭಾಗ್ಯ ಈಗ 3 ತಿಂಗಳ ಗರ್ಭಿಣಿ. ಅಂದ್ರೆ ನೀನು ಮಾವ ಆಗ್ತಾ ಇದ್ದೀವಿ. ಭೀಮರಾಯ್, ನಾನು ಚಿಕ್ಕಪ್ಪ ಆಗ್ತಾ ಇದ್ದೀನಿ ಮಾವ. ನಿಂದ್ರಸು, ನಾನು ಏನ್ ಕಡಿಮೆ ಆಗಾಕತ್ತಿಲ್ಲ, ನಾನು ಸೋದರ ಮಾವ ಆಗಾಕತ್ತೀನಿ. ಹಂಗಮ್ಮ, ಇಂಥ ಸಂದರ್ಭದಲ್ಲಿ ನನಗೆ ಮರೆಯಲಾಗದ ಕಾಣಿಕೆ ಕೊಟ್ಟೆಮ್ಮ, ಮರೆಯಲಾಗದ ಕಾಣಿಕೆ ಕೊಟ್ಟೆ. ತಂಗಿ ಅಳದಿರು, ತವರಿನಲ್ಲಿ ತಾಯಿ ಇಲ್ಲದ ಕೊರತೆ ಬಾರದಂತೆ ನಿನ್ನ ಚೊಚ್ಚಲು ಹೆರಿಗೆನ ನನ್ನ ಮನೆಯಲ್ಲೇ ಮಾಡಿಸ್ತೀನಿ. ನಿನ್ನ ಶ್ರೀಮಂತ ಕಾರ್ಯನ ಧಾಮ್ ಧೂಮ್ ಮಾಡ್ತೀನಿ. ನನ್ನ ಹಳೆಯಾಗ ಹಾಲು ಗಡ್ಗ ಬೆಳ್ಳಿ ಹೊಡೆದಾರ ಬಂಗಾರ ಚೈನಾ ಮಾಡಿಸ್ತೀನಿ. ನನ್ನ ಹಳೆಯನ ಬೆಳ್ಳಿ ತೊಟ್ಟದಾಗ ಹಾಕ್ತಿರ್ತೀನಿ. ಖುಷಿನಾ ತಾಯಿ? ಸರಿ, ಇದೇ ಸಿಹಿ ಸುದ್ದಿಗೆ ಏನಾದ್ರೂ ವಿಶೇಷ ಇದೆಯೋ ಅಥವಾ? ಐತನ ಹೋಳಿಗೆ ಮಾಡೀನಿ, ಮಾವಿನ ಹಣ್ಣು ಸೀಕರ್ಣಿ ಮಾಡೀನಿ. ಸೀಕರ್ಣಿ ಹೋಳಿಗೆ ತಿಂದ ಕುಸ್ತಿ ಆಡಕ್ ಹೋಗುವಂತೆ ನಡಿ ಅಣ್ಣ. ನಾನ್ ಬರಲ್ಲ ಅದ್ಗಮ್ಮ. ನಂದ ಗೋಕುಲದಂತಿರುವ ಈ ನಮ್ಮ ಅರಮನೆಯಲ್ಲಿ ಪುಟ್ಟ ಪುಟ್ಟ ಹೆಜ್ಜೆಗಳು ಪುಟ್ಟ ಕೃಷ್ಣ ಬರುತ್ತಿರುವ ವಿಷಯ ತಿಳಿದು ಎಲ್ಲಿಲ್ಲದ ಖುಷಿಯಾಗೈತಿ. ಊಟದಕ್ಕಿಂತ ಮುಂಚಿತವಾಗಿ ಈ ನಿನ್ನ ಸ್ವರದಿಂದ ಹಾಡು ಕೇಳದೆ ನಾನು ಊಟ ಮಾಡೋದಿಲ್ಲ ಅದ್ಗಮ್ಮ, ಊಟ ಮಾಡೋದಿಲ್ಲ. ಬಾಯ್ ಕಂದ, ಯಾಕೋ ಹಠ ಮಾಡ್ತೀಯಾ? ನಾನೊಬ್ಬಳೇ ಯಾಕೆ? ಆಯ್ತು ಬಿಡಪ್ಪ, ನೀನು ಹೇಳಿದಂತೆ ಆಗ್ಲಿ. ನಾನೊಬ್ಬಳೇ ಯಾಕೆ? ಎಲ್ಲರೂ ಸೇರಿ ಹಾಡಿಕೊನಿಯೋಣ.
ನಡಿಯಪ್ಪ ಎಲ್ಲರೂ ಸೇರಿ ಊಟ ಮಾಡೋಣ. ನೋಡಪ್ಪ ನಿಮ್ಮ ಅಣ್ಣ ಅಪ್ಪ ಆದ್ರೆ ಸ್ವಲ್ಪ ಖುಷಿ ಆಗಲಿ ಮನ್ನಗ. ನೋಡು ಮುಖ ಹೆಂಗ್ ಗಂಟಾಕೊಂಡು ನಿಂತಾರ. ಹೇಳಿ ಸ್ವಲ್ಪ. ಯಾಕಣ್ಣ ನಡ್ರಿ ಊಟ ಮಾಡಿ ನಡ್ರಿ. ಈಗ ನಗಾಕತ್ತಿದ್ರು ನೋಡಿ. ಭೂಮಿ ಆಕಾಶ ವ್ಯಾಪಿಗೋದಾಗ ಪ್ರಾಣವನ್ನೇ ಲಂಕಿಸದೆ ಲಗ್ಗೆ ದಕ್ಕಿನತೆ ಧಾವಿಸಿ ಸಮುದ್ರವೇ ಛಿದ್ರ ವಿಚ್ಛಿದ್ರವಾಗಿ ಬಲ್ಲವಾಯುವಿನಿಂದ ಬರಪಡೆದು ಬಂದವನೇ ಈ ಕಾರಣ. ಮೀನುಗಳಿಲ್ಲದ ಬಲೆ, ಬೆಂಕಿ ಇಲ್ಲದ ಬಲೆ, ಹೂ ಇಲ್ಲದ ತೋಟ, ಸೌಂದರ್ಯವಿಲ್ಲದ ತೋಟ, ಹಾಗೆ ಅಣ್ಣ ತಮ್ಮ ಬಂಧು ಮರಗಳಿಲ್ಲದವನ ಬದುಕು ಆ ಮರುಭೂಮಿಯಲ್ಲಿ ಮರವಿದ್ದಂತೆ. ಆ ರಾಮ ತನ್ನ ತಂದೆ ತಾಯಿಗೋಸ್ಕರ 14 ವರ್ಷ ವನವಾಸ ಮಾಡಿದ. ಆದ್ರೆ ನೀನು ನನ್ನ ಮೇಲೆ ಇಲ್ಲದ ಸಲದ ಕೇಸ್ ಹಾಕಿ ನನ್ನನ್ನು 18 ವರ್ಷ ಬಾಲಪರಾಧಿಯನ್ನು ಮಾಡಿದೆಯಲ್ಲ ಮಗನೇ. ನಾನು ಹುಟ್ಟಿದ್ದೆ ವಿಚಿತ್ರ, ಬದುಕಿದ್ದೆ ಡಿಫರೆಂಟ್. ಇಲ್ಲಿಗೆ ಬಂದಿದ್ದೆ ರಾಜಕೀಯ ರಣ ಹೇಳಿಗಳಿಗೆ ರಣಧೀರನಾಗಿ, ಕಾದ ಕದಮರ್ಗೆ ಯಮ ಕಿಂಕನಾಗಿ ಛಲ ಸಾಧಿಸುವುದೇ ಈ ಛಲದಂಕನ ಮಲ್ಲನ ಚಮತ್ಕಾರ. ಈ ಮನ ತುಂಬಿದ ಮದ್ದಾಣಿಸುತ್ತೆ. ಯಾವನಾದರೂ ಕಾದಾಡಲು ಬಂದದ್ದೇ ಆದ್ರೆ ಅವನೆದೆ ಬಗೆದು ಬಿಸಿ ರಕ್ತ ಕುಡಿದು ಬಿಡ್ತಾನೆ. ಈ ಗಂಡದ ಗುಂಡಿಗೆ ಇರುವ ಈ ಗಂಡು ಕರ್ಣ. ನೀನು ಕಟ್ಟಿರುವ ಹಾಲಿನ ರಾಜಕೀಯ ಸೌಧದ ಮೇಲೆ ರಕ್ತದ ಅಭಿಷೇಕ ಮಾಡೋಕೆ ಬರ್ತಾ ಇದ್ದಾನೆ ನಿನ್ನ ಪಾಲಿಗೆ ಯಮನಾಗಿ. ಸೊಕ್ಕಿದವನ ಚರ್ಮವನ್ನು ಸುಲಿದು ನಾ ಮೆಟ್ಟು ಮೆಟ್ಟನ್ನು ಮಾಡಿಕೊಂಡು ರಾಜಕೀಯ ಸಿಂಹಾಸನದಲ್ಲಿ ರಾಜ್ಯದ ರಾಜ್ಯ ಹೋದ್ರೆ ನನ್ನ ಹೆಸರು ರುದ್ರಯ್ಯನೇ ಅಲ್ಲ. ಇಂದು ರಾಜ್ಯ ಮಟ್ಟದ ಕುಸ್ತೀಕಣ ನನ್ನ ಬದ್ಧ ವೈರಿ ಭೀಮರಾಯನ ಶಿಷ್ಯ ಕ್ರಾಂತಿ ಬಹುಬಲಗಳನ್ನು ನನ್ನ ಗರಡಿಯಲ್ಲಿ ಬೆಳೆದ ಪರಮ ಶಿಷ್ಯ ಗರುಡ ರಾಜನ
ಹೇಳ್ತಾನ. ಬೇರು ಇಲ್ಲದ ಮರ, ಹಲ್ಲು ಇಲ್ಲದ ಹಾವು, ತೊಡಿ ಇಲ್ಲದ ರಾಜಕಾರಣಿ, ಧೈರ್ಯ ಇಲ್ಲದ ಅಧಿಕಾರಿ, ಜ್ಞಾನ ಇಲ್ಲಂತ ನಿನ್ನಂತ ಅಜ್ಞಾನಿ ನಾಯಕರಿಗೆ ಗೊತ್ತು ನನ್ನ ಕ್ರಾಂತಿ ಶೌರ್ಯ ಸಾಹಸ. ಶೌರ್ಯ ಸಾಹಸ ನನ್ನ ಗರುಡ ರಾಜನ ತಾಕತ್ತಿನ ಮುಂದೆ ನೋಡು ಹಚ್ಚೋಳೆ. ಗರುಡ ರಾಜ ನನ್ನ ಗರಡಿಯಲ್ಲಿ ಬೆಳೆದ ಹುಲಿ ಹೆಬ್ಬುಲಿ ಕಣೋ. ನನ್ನ ಗಾಡಿಯಲ್ಲಿ ಪಳಗಿದು ಕೇವಲ ಹುಲಿ ಅಲ್ಲೋ ರುದ್ರ, ಮೂರು ಲೋಕದ ಗಂಡ, ಯಾವುದು ರೋಳಿಗಳ ಮಿಂಡ, ಈ 7 ಕೋಟಿ ಕನ್ನಡಿಗರ ಕಂದ ನನ್ನ ಕ್ರಾಂತಿ. ನನ್ನ ಕ್ರಾಂತಿ ಒಂದೇ ಒಂದು ಬದುಕಿಗೆ ನಿನ್ನ ಶಿಷ್ಯನ ಪಕ್ಕಲು ಪುಡಿ ಪುಡಿ ಆಗ್ಯಾವು. ಹುಷಾರ್ ಯಾರ ಮುಂದೆ ಬಗಳು ತೆಲುಗು ಅರಿವಿನ ನಾವು ಹುಚ್ಚು ಬಗ್ಗೆ ಹುಚ್ಚು ನಾಯಿಯ ಮುಂದೆ. ಹೌದು, ನಿನ್ನಂತ ರಾಜಕೀಯ ಹುಚ್ಚು ನಾಯಿ ಮುಂದೆ ಹೇಳುತ್ತೇನೆ ಎಂಬರು ನನಗೆ ಚೆನ್ನಾಗಿ ಗೊತ್ತು. ಶಾಸಕರೆಂದು ಗೌರವ ಕೊಟ್ಟು ಸುಮ್ಮನಿದ್ರೆ ಹತ್ತು ಮೀರಿ ಮಾತನಾಡ್ತೇನೋ. ನಿನ್ನಲ್ಲಿ ತಾಕತ್ತೆಂಬುದು ಇದ್ರೆ, ಗಂಡಸ್ತನ ಅಂತ ಇದ್ರೆ ತೋರಿಸು ಇವತ್ತು ಕುಸ್ತಿ ಕಣದಲ್ಲಿ ನಿನ್ನ ಗಂಡದೆಯ ಧೈರ್ಯವನ್ನು. ಭೀಮ್ರಾಯ್, ನಿನಗೆ ಹಿಂದೆ ಹೇಳ್ತೇನೆ, ಮತ್ತೊಮ್ಮೆ ಅವಕಾಶ ಮಾಡಿಕೊಡ್ತೇನೆ. ಬೆಟ್ಟ ಪಣಬೆಂಡು ಕೊಟ್ಟೆ ಕ್ರಾಂತಿ ಬೆಂಬಲವಾಗಿದ್ದೆ. ನನ್ನೊಂದಿಗೆ ಕೈ ಜೋಡಿಸು. ಮುಂಬರುವ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ನಲ್ಲಿ ನಿನ್ನನ್ನು ಈ ಭಾಗದ ಜಿಲ್ಲಾ ಪಂಚಾಯತ್ ಅಧ್ಯಕ್ಷನಾಗಿ ಮಾಡ್ತೇನೆ. ಮೇಲಾಗಿ ನಿನ್ನ ಕುಸ್ತಿ ಸೌರಕ್ಕೆ ನನ್ನ ಸರ್ಕಾರದಿಂದ ಒಂದು ಪ್ರಶಸ್ತಿ ಕೊಡುತ್ತೇನೆ. ಏನಂತೀಯ? ಸತ್ಯವಾದ ಮಾತು ನಿನ್ನ ಬಾಯಿಂದ ಹೊರ ಬಂತ ನೋಡು. ನೀನು ಕುಸ್ತಿ ಪೈಲ್ವಾನನೇ ಅಲ್ಲ, ದುಡ್ಡು ಮುಂದೆ ಇಟ್ಟುಕೊಂಡು ಹೆದರ್ಸಿ ಬೆದರ್ಸಿ ಮೋಸದಿಂದ ಗಟಾನುಗಟ್ಟಿ ಪೈಲ್ವಾನರನ್ನು ಸೋಲಿಸಿ ನಿನ್ನ ಗಂಡಸ್ತನ ಎಂತದೈತೆ ಅಂತೂ ನಾನು ನೋಡೇನೋ ಸುರ. ಈಗ ಅವರಿವರ ಕೈ ಕಾಲು ಹಿಡಿದುಕೊಂಡು ಮಾಡಬಾರದು ಕೆಟ್ಟ ಕೆಲಸ ಮಾಡಿ ರಾಜಕೀಯದಲ್ಲಿ ಮುಂದೆ ಬಂದು ಬಿಳಿ ಶರ್ಟ್ ಪ್ಯಾಂಟ್ ಹಾಕಿಕೊಂಡು ಮೆರೆಯಾಕತ್ತಿಯಲ್ಲ. ಬಾರೋ ಬಾ, ಇವತ್ತಿನ ಕುಸ್ತಿಯಲ್ಲಿ ನಮ್ಮಿಬ್ಬರ ನಡುವೆ ಕಾಳಗವೇ ನಡೆದು ಹೋಗಲಿ. ನಿನಗೆ ಸೋಲಿನ ರುಚಿ ಹಂಗಿರ್ತೈತಿ ಅಂತ ತೋರಿಸ್ತೇನೋ ಸುರ. ಬಂಗಾರದ ತಟ್ಟೆಯಲ್ಲಿ ಉಂಡು ಬೆಳ್ಳಿಯ ಲೋಟದಲ್ಲಿ ನೀರು ಕುಡಿದವನು ಶೌಸ. 3 ಸುತ್ತು ಸುತ್ತಿ ಮಣ್ಣಿನ ಮಡಿಕೆಯಲ್ಲಿ ಹೊಡೆಯುತ್ತಾರೆ ವಿನ ಬಂಗಾರದ ಪಾತ್ರೆಯಿಂದಲ್ಲ. ಗೂಳಿ ಆ ಗೂಳಿಯ ಕೊಬ್ಬನ್ನು ಮುರಿದು ಚಿತ್ರ ಮಾಡಿ ಉಗಿಸಲಿಲ್ಲ. ನಾನು ರಾಜ್ಯ ಪ್ರಶಸ್ತಿ ವಿಜೇತ ಕುಸ್ತಿ ಪೈಲ್ವಾನನೇ ಅಲ್ಲ. ಶಾಲೆಯಲ್ಲಿ ಕಟ್ಟಿದ್ರೆ ಶುಲ್ಕ, ಮದುವೆಯಲ್ಲಿ ಕೊಟ್ರೆ ವರದಕ್ಷಿಣೆ, ಬೇಡವೆಂದು ನುಡಿದ್ರೆ ಭಿಕ್ಷೆ, ಅನಾಥಾಶ್ರಮಕ್ಕೆ ಕೊಟ್ರೆ ದಾನ, ನ್ಯಾಯಾಲಯದಲ್ಲಿ ಕಟ್ಟಿದ್ರೆ ದಂಡ. ಇಂಥ ಸಂಪತ್ತನ್ನು ಧಿಕ್ಕರಿಸಿದ ಪೈಲ್ವಾನ್ ಭೀಮ್ರಾಯ್, ಚೆನ್ನಾಗಿ ಕೇಳಿಸ್ಕೋ. ಇಂದು ನಾನು ಬೆಂಗಳೂರಿಗೆ ಹೊರಟಿದ್ದೇನೆ. ನಾನು ಬೆಂಗಳೂರಿಗೆ ಹೋಗಿ ಲ್ಯಾಂಡ್ ಆಗುವುದರೊಳಗಾಗಿ ಆ ಕ್ರಾಂತಿ ಸೋತ ಸುದ್ದಿ ನನಗೆ ಬರಲೇಬೇಕು. ಇಲ್ಲಾಂದ್ರೆ ಗೊತ್ತಿಲ್ಲ ನನ್ನ ಕೈ ಚಳಕ. ಹಾಡಿಕಾತಾರೆ, ಆಣೆ ಪರ್ವತನ ಮಾಡಿಕಾತಾರೆ. ನಿನ್ನಂತ ಶತ್ರು ನನ್ನ ಮಗನ ಚೀಲೋಣ ರುದ್ರ ಯಾತಾರೆ. ಕೇಳಪ್ಪ ಕೇಳ್ರಿ. ಉತ್ತರ ಕರ್ನಾಟಕ ಪ್ರಸಿದ್ಧ ಮಲಪ್ರಭೆಯ ನಾಡು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಕೊಲ್ಲಾರ ತಾಲೂಕಿನ ಹಿರಿಯಸಂಗಿ ಗ್ರಾಮದ ಶ್ರೀ ಅಖಂಡೇಶ್ವರ ರಥೋತ್ಸವ ನಿಮಿತ್ತವಾಗಿ ಏರ್ಪಡಿಸಿದ್ದ ರಾಜ್ಯ ಮಟ್ಟದ ಕುಸ್ತಿ ಕಣದಲ್ಲಿ ಕುಸ್ತಿಯ ಪೈಲ್ವಾನವಾದ ಭೀಮರಾಯನ ಪರಮ ಶಿಷ್ಯ ನಮ್ಮೂರಿನ ಹುಲಿ ಕ್ರಾಂತಿ ಕಿಡಿ ಕ್ರಾಂತಿವೀರ ಕ್ರಾಂತಿಯು ಎಲ್ಲ ಎದುರಾಳಿಯ ಪೈಲ್ವಾನರನ್ನು ಒಗೆದು ಪ್ರಥಮ ಬಹುಮಾನ ಪಡೆದು ನಮ್ಮೂರಿನ ಕೀರ್ತಿ ಪತಾಕೆಯನ್ನು ಉತ್ತುಂಗದ ಶಿಖರಕ್ಕೆ ಹಾರಿಸಿದನು. ಜೈ ಬಜರಂಗ್ ಬಲಿ, ಜೈ ನಮ್ಮೂರಿನ ಹುಲಿ.
ಕುಸ್ತಿಯ ಗೆದ್ದ ಎದುರಿಲ್ಲ ಪೈಲ್ವಾನ್ಗೆ ಎದ್ದ ಎದ್ದ ಮಣ್ಣಲ್ಲಿ ಎದ್ದ ಎದುರಾಟ ಬಿರುಗಾಳಿಗೆ ನಾಯಕೈ ಬಜರಂಗಿ ಕಣ್ಣಲ್ಲಿ ಕಣ್ಣು ಇಡಲೇ. ಗುರುದೇವ, ಈ ನಿನ್ನ ಶಿಷ್ಯನಿಗೆ ಆಶೀರ್ವಾದ. ಹೇಳು, ಎದ್ದೇಳು ಹುಲಿ, ನನ್ನ ಹೃದಯಗದ್ದ ಹೃದಯವಂತ ಹುಲಿ. ಈ ನಿನ್ನ ಗುರುವಿನ ಹೆಸರು ಹುಟ್ಟೂರು ಕಲೆ, ತವರಿನ ತೊಟ್ಟಲು ಹಿರಿಯ ಸಂಖ್ಯೆ ಸುತ್ತಮುತ್ತ ಗ್ರಾಮದಲ್ಲಿ ಮಿಂಚುವಂತೆ ಮಾಡಿದೆ. ನಿಜವಾಗ್ಲೂ ನಿನ್ನಂತ ಶಿಷ್ಯನನ್ನು ಪಡೆದು ನಾನೇ ಧನ್ಯ. ನಾನು ನಿನ್ನ ಹಾಗೆ ಕುಸ್ತಿಯಲ್ಲಿ ಗೆದ್ದಾಗ ನನ್ನ ಗುರುಗಳು ಬೆನ್ನು ತಟ್ಟಿ ಬೆಳ್ಳಿ ಖಡ್ಗವನ್ನು ನನಗೆ ದಾರಿ ಎರೆದು ಕೊಟ್ಟಿದ್ದರು. ಇಂದು ನಿನಗೆ ಇದನ್ನು ದಾರಿ ಎರೆದು ಕೊಡುತ್ತಿದ್ದೇನೆ ಕ್ರಾಂತಿ. ಕ್ರಾಂತಿ, ಇದು ಸದಾ ನಿನ್ನ ಕೈಯಲ್ಲಿ ಇರಬೇಕು. ಇದು ಇರುವ ತನಕ ನಿನಗೆ ಸೋಲೆಂಬುದು ಶಬ್ದವೇ ಬರುವುದಿಲ್ಲ. ಇದು ಕೇವಲ ಖಡ್ಗಲು, ಈ ನಿನ್ನ ಗುರುವಿನ ಆತ್ಮ ಅಂತ ತಿಳಿದುಕೋ. ಗುರುದೇವ, ನೀವು ನನ್ನ ಮಾವನಾದರೂ ನನ್ನ ವಿದ್ಯೆ ಕಲಿಸಿದ ಗುರು. ಈಗ ನೀವು ಕೊಟ್ಟ ಕಾಣಿಕೆ ನಾನು ಮಣ್ಣಲ್ಲಿ ಮಣ್ಣಾಗಿ ಬೇರೆಯವರೆಗೂ ಸದಾ ನನ್ನ ಜೊತೆಗೆ ಇರುತ್ತದೆ. ಗುರುದೇವ, ತಂದೆ ತಾಯಿಗಳಿಗಿಂತ ಮಿಗಿಲಾದ ಅಣ್ಣ ಅತ್ತಿಗೆ ಅಕ್ಕರೆ ಕೈ ತುತ್ತುಕೊಂಡು ಬೆಳೆದ ಹುಲಿ ಇದು. ಅಷ್ಟೇ ಅಲ್ಲದೆ ಸುತ್ತಮುತ್ತಲಿನ ರಾಜ್ಯವನ್ನೇ ಗಡಗಡನೆ ನಡಗಿಸುವ ಭೀಮರಾಯವರ ಗರಡಿಯಲ್ಲಿ ಪಳಗಿದ ಪುಂಡ ಹುಲಿ ಇದು. ಎವರಾಳಿ ಯಾರೇ ಇರಲಿ, ವೇಷ ತಿರುಗಿ ಕೊಡೆ ತಪ್ಪಿ ಮಣ್ಣು ಮುಕ್ಕಿಸುವುದೇ ಈ ಚಲದಂಕ ಮಲ್ಲನ ಚದುರಂಗದಾಟ. ಶವಾಸ್ ಕ್ರಾಂತಿ, ಶವಾಸ್. ಈ ನಿನ್ನ ದಿಟ್ಟ ನುಡಿಗಳನ್ನು ಆಲಿಸಿ ಆನಂದವಾಯಿತು. ಹಿಡಿದು ಪಡೆಯ ಬರಲಿ ಹೊಸಕಿ ಬಿಡುವೆ ಕಾಲಡಿ, ಸಿಡಿಲು ಜೊತೆಗೆ ಬರಲಿ ಕೆಳವಿ ಹೊಡೆಯೋ ಕಾರುಡಿ. ಹಡಗು ಹಿಡಿದು ಪಡೆಯ ಬರಲಿ ಹೊಸಕಿ ಬಿಡುವೆ ಕಾಲಡಿ, ಗುಡುಗು ಸಿಡಿಲು ಜೊತೆಗೆ ಬರಲಿ ಕೆಳವಿ ಹೊಡೆಯೋ ಕಾರುಡಿ. ನಾನೇ ಗೆದ್ದನೆಂದು ತಲೆ ಮೀಸೆ ತಿರುಗುತ್ತಿರುವ ಬಡಲೆ ಕ್ರಾಂತಿ. ಎಂದಲ್ಲ ನಾನೇ ನಿನ್ನ ತಲೆ ಕತ್ತರಿಸಿ ಈ ಕರುನಾಡ ಮಣ್ಣಲ್ಲಿ ಹೂತಾಕ್ಲಿಲ್ಲ. ನನ್ನ ಹೆಸರು ಗರುಡ ರಾಜನೇ ಅಲ್ಲ. ಗರುಡ, ಎಲುಬಿಲ್ಲದ ನಾಲಿಗೆ ಇದೆ ಎಂದು ಬಾಯಿಗೆ ಬಂದಂತೆ ಮಾತನಾಡಿದರೆ ನಿನ್ನ ನಾಲಿಗೆಯನ್ನು ಕತ್ತರಿಸಿ ಕೈಯಲ್ಲಿ ಕೊಡಬೇಕಾಗುತ್ತದೆ. ಬಾಲು ಯಾಕೆ ಮಾತನಾಡಲೇ ಗೊಂಡೆ? ಸ್ಟಾರ್ಟಿಂಗ್ ಶುರು ಆತಲ್ರಿ, ಕಡ್ತಲ್ ಬರ್ತಲ್ರಿ, ಸಿಡಿಲ್ ಬಡಿತೀರಿ ನನಗೆ ಸಿಡಿಲ ಯಾಚಾರ ನನಗೆ ಬಾರಿಸೋಣಲೆ ಕತ್ತೆ ಕೃಪಾ. ನಿನ್ನ ಹಿಂದೆ ಈ ಪಲ್ವಣ ಗುಬಿ ಇದೆ ಎಂದು ಹಾರಾಡ ಬರಲೇ ಮಗನೇ. ಪತ್ತು ನೋಡಿ ಹಾರಿಸುವೆ ಈ ನಿನ್ನ ಗುರುವಿನ ದರಿದ್ರ ದೇವನು. ಗಂಡಸ್ತನವಿಲ್ಲದ ಶಾಂಡ, ನನ್ನ ಕಣ್ಣೆದುರಿಗೆ ನನ್ನ ಗುರುಗಳಿಗೆ ಅವಾಚ ಶಬ್ದಗಳನ್ನು ಆಡಿದ್ದಲ್ಲದೆ ಸಿಗರೇಟ್ ಹೋಗಿ ಬಿಡುವೆಲ್ಲ ನೋಚ್ಚ. ಬಿಡ್ರಿ. ಕ್ರಾಂತಿ, ಬಿಟ್ಟು ಬಿಡುವ ವಿವೇಕನು. ಗರುಡರಾಜ್, ನಿನ್ನ ಸೂರ್ಯತನ ತೋರಿಸಲು ಇದು ಯುದ್ಧ ಭೂಮಿ ಅಲ್ಲ, ರಾಜಕೀಯ ರಣರಂಗವಲ್ಲ. ಕುಸ್ತಿ ಕಣ ಐತೆ ಅನ್ನೋದು ನಿನಗೆ ನೆನಪಿರಲಿ. ನನಗೆ ಉಪದೇಶ ಮಾಡಲು ನೀನೇನು ನನ್ನ ಗುರುನು ಅಲ್ಲ, ನಾನೇನು ನನ್ನ ಶಿಷ್ಯನೂ ಅಲ್ಲ. ಕಾಡಿನ ಹುಲಿಯ ತರ ಬೇಸಿದ ಈ ನಿನ್ನ ಇದೇನು. ಮುಂದಿನ ವರ್ಷ ಇದೆ ಕುಸ್ತಿ ಕಣದಲ್ಲಿ ಮಣ್ಣು ಮೆತ್ತಿಸ ಬಿಡಲಾರ ಈ ರಣವೀರ. ಮುಂದಿನ ವರ್ಷ ಆಗಲಿ, ನೀನು ಏನೇನು ಜನ್ಮ ಜನಿಸಿ ಬಂದ್ರು ಅದು ನಿನ್ನಂತ ಸಾಧ್ಯವಿಲ್ಲ. ಈ ನನ್ನ ತಂದೆ ತಾಯಿಗಳ ಆಶೀರ್ವಾದದಿಂದ, ಈ ನನ್ನ ಗುರುವಿನ ಕೃಪೆಯಿಂದ, ಈ ನನ್ನ ಬಾಹುಗಳ ಬಲದಿಂದ ಈ ನಿನ್ನ ದರಿದ್ರ ದೇಹದಲ್ಲಿರುವ ಎಲುಬುಗಳನ್ನು ಪುಡಿ ಪುಡಿ ಮಾಡದೆ ಹೋದ್ರೆ ಪುಡಿ ಯಾಪಿಸಿದ ಬಾಹುಬಲಿ ಅಲ್ಲ ಈ ಕ್ರಾಂತಿ. ಸೊಕ್ಕಿನಿಂದ ಮೇರುವ ಶ್ರೀಮಂತ ಗರುಡರಾಜ್, ಇದು ಕೆರಳಿದರೆ ಕರ್ನಾಟಕದ ಹುಲಿ, ಸಿಡಿದೆದ್ದರೆ ಭಾರತದ ಬೌದ್ಧರುಲಿ, ಜಂಬ ಕೊಚ್ಚಿಕೊಂಡರೆ ಜಗತ್ತಿಗೆ ರೊಚ್ಚಿಗೆದ್ದ ರೈತರುಲಿ. ಬರ್ರಿ ರಾಜನವ್ರಿ, ನಮ್ ಗೌಡ್ರನ್ ಕರ್ಕೊಂಬಂದ್ ತೋರ್ಸೋಣ ನಮ್ ತಾಕತ್ ಏನೈತಂತ. ಮುಂದೆ ಯಾಕೆ ನಾನು ಮನಸ್ಸು ಮಾಡಿದರೆ ಹಿಂದೆ ಇದೇ ಕ್ಷಣ ತೋರ್ಸುವೆ ಇವ್ರಿಗೆ ಹಣ್ಣು ನಕ್ಷತ್ರನು. ನಡೆಬೋರ, ಇದು ಈಗ ಕಾಲ ಚಿಕ್ಕದ ಆರಂಭ, ಅಂತ್ಯ ಅನ್ನೋದು ಈ ಗರುಡ ಅಂಗಲಿ ಹಿಡಿದು ನಡೆ ಹೋಗೋಣ.
ಮಗಳೇ ಹೋಗು. ಆ ನಿನ್ನ ಅಂತ್ಯವೆಂಬ ಕಂತೆ ನನ್ನ ಕೈಯಲ್ಲಿ ಎಂದು ನಿನ್ನ ಹಣೆ ಬರದಲ್ಲಿ ಬರೆದಿದ್ರೆ ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಹೋಗಲಿ ಬಿಡು ಕ್ರಾಂತಿ. ಈ ಸಂತೋಷದ ಸುದ್ದಿಯನ್ನು ನಿನ್ನ ಅಣ್ಣ ಅತ್ತಿಗೆರೊಂದಿಗೆ ಮನೆಗೆ ಹೋಗಿ ಹಂಚ್ಕೋ. ನಾನು ಗಡಿ ಮನೆ ಕಡೆ ಹೋಗಿ ಹುಡುಗರು ತಲೆ ಮಾಡೋದನ್ನು ನೋಡಿಕೊಂಡು ಬರ್ತೇನೆ. ಆಯ್ತು ಗುರುದೇವ, ನಿಮ್ಮ ಇಚ್ಛೆಯಂತೆ ಆಗಲಿ. ಗೆಲುವಿನ ಅಮಲನ್ನು ತಲೆ ಮೇಲೆ ಏರಲು ಬಿಡಬಾರ್ದು, ಸೋಲಿನ ನೋವನ್ನು ಮನಸ್ಸಿನ ಆಳಕ್ಕೆ ಇಳಿಸಬಾರದು ಎಂಬ ನನ್ನಣ್ಣನ ಅಮೃತವಾಣಿಯನ್ನು ನಾನೆಂದೂ ಮರೆಯಲಾರೆ. ಮುಡಿದ ಮಲ್ಲಿಗೆಯನ್ನು ತೊಟ್ಟು ಮಂದ ಹಾಸದಿಂದ ಮುಗುಳ್ನಗೆ ಬೀರುವ ನನ್ನ ಮನದ ಅರಗಿನಿಯ ಮುಖ ಈ ಜನರ ಮಧ್ಯೆ ಚಂದ್ರನಂತೆ ಹೊಳೆಯುತ್ತಿತ್ತು. ಎಲ್ಲಿ ಮರೆಯಾದಳು ಈ ಚಲುವನ ಚಂದ್ರಮುಖಿ. ಹಲೋ ಕ್ರಾಂತಿ. ಕಾವೇರಿ, ನೀನಾ? ನಾನು ಈ ಜನರ ಮಧ್ಯೆ ನಿನ್ನನ್ನೇ ಹುಡುಕುತ್ತಿದ್ದೆ. ಇಂದು ಕುಸ್ತಿಯಲ್ಲಿ ನಿನ್ನ ಶೌರ್ಯ ಸಾಹಸವನ್ನ ಕಂಡು ನನಗೆ ಬಹಳ ಬಹಳ ಖುಷಿ ಆಯಿತು. ಅಷ್ಟೇ ಇಲ್ಲ ಕ್ರಾಂತಿ, ನಾಳೆ ಶೂರಾದಿ ಶೂರನಿದ್ದು ಬೆರೀತಾ ಇರೋ ಆ ಗರುಡ ರಾಜನ ಶುಕ್ಕನ್ನ 1000 ಜನರ ಮಧ್ಯೆ ಮಣ್ಣು ಮುಟ್ಟಿಸ್ತೀಯಲ್ಲ, ನನಗೆ ಪರಮಾನಂದವಾಯಿತು. ಪರಮಾನಂದವಷ್ಟೇ ಅಲ್ಲ ಕಾವೇರಿ, ನನಗೆ ಹಿಂಡು ಹಾಲು ಕುಡಿದಷ್ಟು ಖುಷಿಯಾಗಿದೆ. ಮಳೆ ಬಂದ್ರೆ ಮರದಡಿ ನಿಲ್ಬೇಡ, ಕಷ್ಟ ಬಂದರೆ ನೆಂಟರ ಮನೆಗೆ ಹೋಗಬೇಡ, ಸುಖ ಬಂದರೆ ನಂಬಿರುವ ದೇವರನ್ನು ಮರೆಯಬೇಡ ಎನ್ನುವ ಹಾಗೆ ನನಗೆ ಪ್ರಾಣಕ್ಕೆ ಪ್ರಾಣ ಕೊಡುವ ಗೆಳತಿ ನೀ ನನ್ನೊಂದಿಗೆ ಇರುವಾಗ ಈ ಕ್ರಾಂತಿಗೆ ಸೋಲೆಂಬ ಅಪಸ್ವರವೇ ಇಲ್ಲ ಕಾವೇರಿ. ಅಳಿಸಲಾಗದ ಚಿತ್ರ ಪ್ರಕೃತಿ, ಕಲಿಯಲಾಗದ ವಸ್ತು ಗುರಿ ಕಲಿಸಿದ ವಿದ್ಯೆ, ಸೋಲಿಸಲಾಗದ ಶಕ್ತಿ ನಾವು ಕಾಪಾಡಿಕೊಂಡು ಬಂದ ಸತ್ಯ, ಈ ಬಿಡಿಸಲಾಗದ ಬಂಧನವೇ ಈ ನಿಷ್ಕಲ್ಮಶವಾದ ಪ್ರೀತಿ. ಬಾಲ್ಯದಿಂದ ಕೂಡಿದ ನಮ್ಮಿಬ್ಬರ ಪ್ರೀತಿ ಅಮರವಾಗಿರ್ಬೇಕಂದ್ರೆ ಈ ಸುಂದರವಾದ ಸಮಯದಲ್ಲಿ ನಾನು ನಿಮ್ಗೊಂದು ಮರೆಯಲಾಗದ ಕಾಣಿಕೆ ಕೊಡಬೇಕೆಂದ್ರೆ. ಹೌದಾ? ಅದೇನು ಅಂತ ತೋರಿಸಿ ನೋಡೋಣ. ತೋರಿಸ್ಬೇಕಾ? ಹಾಗಾದ್ರೆ ಕಣ್ಮುಚ್ಕೋ. ಈ ಸಿಂಗಾರದ ಹೆಣ್ಣಿಗೆ ನಾ ಇಟ್ಟಿರುವೆ ಬಂಗಾರದ ಮೂಗುತಿ. ವಾವ್, ಇದೇನಿದು ಕ್ರಾಂತಿ? ನನ್ನ ಜೀವನದಲ್ಲಿ ಮರೆಯಲಾರದಂತಹ ಅಮರವಾದ ಕಾಣಿಕೆಯನ್ನೇ ಕೊಟ್ಟೆ. ಅದು ಮುತ್ತೈದೆಯ ಸಂಕೇತ. ಈ ಮೂಗುತಿ ಈ ಭೂಮಿ ಮೇಲೆ ಯಾವ ಪ್ರೇಯಸಿಗೂ ಕೊಡಲಾರದಂತ ಪ್ರೇಮದ ಕಾಣಿಕೆಯನ್ನೇ ಕೊಟ್ಟೆ. ಇಂದಿನ ಅದು ನಿಜವಾಗಿ ಮುತ್ತೈದೆಯಾದೆ. ನಿಜ ಕಾವೇರಿ, 5 ಮುತ್ತುಗಳನ್ನು ಹೊತ್ತವಳೆ ನಿಜವಾದ ಮುತ್ತೈದೆ. ಮೊದಲನೆಯ ಮುತ್ತು ಹಣೆಯಲ್ಲಿರುವ ಕುಂಕುಮ, 2ನೆಯ ಮುತ್ತು ಮೂಗಿನಲ್ಲಿರುವ ಮೂಗುತಿ, 3ನೆಯ ಮುತ್ತು ಕೊರಳಲ್ಲಿರುವ ತಾಳೆ, ಇನ್ನು 4ನೆಯ ಮುತ್ತು ಕೈಯಲ್ಲಿರುವ ಹಸಿರು ಬಳೆ, ಇನ್ನು 5ನೆಯ ಮುತ್ತು ಕಾಲಲ್ಲಿರುವ ಕಾಲುಂಗುರ. ಈ 5 ಮುತ್ತುಗಳನ್ನು ಹೊತ್ತವಳೆ ನಿಜವಾದ ಮುತ್ತೈದೆ. ಈ 5 ಮುತ್ತುಗಳ ದಿವ್ಯ ಶಕ್ತಿಯನ್ನ ಹೇಳ್ತೀರಾ? ಅವಶ್ಯವಾಗಿ ಹೇಳ್ತೀನಿ, ಕೇಳು. ಮೊದಲನೆಯ ಮುತ್ತು ಹಣೆಯಲ್ಲಿರುವ ಕುಂಕುಮ. ಕುಂಕುಮದ ಬಣ್ಣ ಕೆಂಪು. ಕೆಂಪು ಬಣ್ಣ ಇಡೀ ಜಗತ್ತಿಗೆ ಅಪಾಯಕಾರಿಯಾಗಿ ಕಾಣುತ್ತದೆ. ಗಂಡನನ್ನು ಬಿಟ್ಟು ಬೇರೊಬ್ಬ ಪುರುಷ ಕೆಟ್ಟ ದೃಷ್ಟಿಯಿಂದ ನೋಡಿದರೆ ಅವನನ್ನು ಭದ್ರಕಾಳಿ ರೂಪ ತಾಳಿ ಸಂಹಾರ ಮಾಡಲಿ ಎನ್ನುವ ಉದ್ದೇಶದಿಂದ ಹೆಣ್ಣು ಮಕ್ಕಳು ಹಣೆಗೆ ಕುಂಕುಮವನ್ನು ಧರಿಸುತ್ತಾರೆ. 2ನೆಯ ಮುತ್ತು ಮೂಗಿನಲ್ಲಿರುವ ಮೂಗುತಿ. ಮೂಗುತಿ ಅಂದ್ರೆ ನತ್ತು. ಗಂಡನೇ ದೇವರು, ಗಂಡನೇ ಸರ್ವಸ್ವ, ಗಂಡನ ಹೆಸರು ಸದಾ ತನ್ನ ಉಸಿರಿನೊಂದಿಗೆ ಬೆರೆಯಲಿ ಎನ್ನುವ ಉದ್ದೇಶದಿಂದ ಹೆಣ್ಣು ಮಕ್ಕಳು ಮೂಗಿಗೆ ಮೂಗುತಿಯನ್ನು ಧರಿಸುತ್ತಾರೆ. ಇನ್ನು 3ನೆಯ ಮುತ್ತು ಕೊರಳಲ್ಲಿರುವ ತಾಳಿ. ತಾಳಿಯ ಬೆಲೆ ಈ ಜಗತ್ತಿನಲ್ಲಿ ಅಪಾರವಾಗಿದೆ. ಮೂಡನ ದಿಕ್ಕಿನಿಂದ ಉದಯಿಸಿ ಬರುವ ಸೂರ್ಯನನ್ನೇ ಸಂಹಾರ ಮಾಡಿದ್ದು ಈ ತಾಳಿ. ಬ್ರಹ್ಮ ವಿಷ್ಣು ಮಹೇಶ್ವರನ್ನು ಶಿಶುಗಳನ್ನಾಗಿ ಮಾಡಿ ಲಾಲಿ ಹಾಡಿದ್ದು ಈ ತಾಳಿ. ಇನ್ನು 5ನೆಯ ಮುತ್ತು, ಇದು 4ನೆಯ ಮುತ್ತು ಕೈಯಲ್ಲಿರುವ ಹಸಿರು ಬಳೆ. ರೈತ ಭೂತಾಯಿ ಮಡಿಲಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಎಂಬ 3 ತಾಳಿನ ಕೂರಿಗೆಯಿಂದ ಭೂತಾಯಿ ಉಡಿ ತುಂಬುತ್ತಾನೆ. ಅದು ಕೆಲವೇ ದಿನಗಳಲ್ಲಿ ಬೆಳೆದು ಹಚ್ಚ ಹಸಿರಾಗಿ ನಿಂದಿರುತ್ತಾಳೆ ಭೂತಾಯಿ. ಅದರಂತೆ ಹೆಣ್ಣಿನ ಬಾಳು ಸದಾ ಹಚ್ಚ ಹಸಿರಾಗಿರ್ಲಿ ಎನ್ನುವ ಉದ್ದೇಶದಿಂದ
ಕೈಗೆ ಹಸಿರುಗೊಳಿಯನ್ನು ಧರಿಸುತ್ತಾರೆ. ಇನ್ನು 5ನೇ ಮುತ್ತು ಕಾಲಲ್ಲಿರುವ ಕಾಲುಂಗುರ. ತವರು ಮನೆಯಲ್ಲಿ ಹೆಣ್ಣು ಮಕ್ಕಳು ಅಕ್ಕ ತಂಗಿಯರೊಂದಿಗೆ, ಅಣ್ಣ ತಮ್ಮಂದಿರೊಂದಿಗೆ, ವಾರಿಗೆ ಗೆಳತಿಯರೊಂದಿಗೆ ಸ್ವಚ್ಛಂದವಾಗಿ ಆಡಿರುವ ಹೆಣ್ಣು ಮಕ್ಕಳು ಗಂಡನ ಮನೆಯಲ್ಲಿ ಅತ್ತೆ ಮಾವ ಗಂಡನ ಮಾತು ಮೀರಿ ಹೊತ್ತಿಲ ದಾಟಬಾರದು ಎನ್ನುವ ಉದ್ದೇಶದಿಂದ ಕಾಲಿಗೆ ಕಾಲುಂಗುರ ಧರಿಸುತ್ತಾರೆ. ಇದೇ ನಮ್ಮ ಹಿಂದೂ ಸಂಪ್ರದಾಯ, ನಮ್ಮ ಭಾರತದ ಸಂಸ್ಕೃತಿ. ನಮ್ಮ ಹಿಂದೂ ನಿಮ್ಮಷ್ಟು ತಿಳಿದುಕೊಂಡಾಗಲ್ಲ. ಈ ನಮ್ಮ ಭಾರತೀಯ ಸನಾತನ ಧರ್ಮದ ಬಗ್ಗೆ ಎಷ್ಟು ತಿಳಿದುಕೊಂಡ್ರೂ ಕಡಿಮೆ. ಕ್ರಾಂತಿ ಕ್ರೂರಿ ನನ್ನ ಋತುವಿನ ಬಂಧನದಿಂದ ನನ್ನನ್ನು ಬಹು ಬೇಗನೆ ಬಿಡಿಸಿ ಎನ್ನೋದೇ ನನ್ನ ಕೋರಿಕೆ. ಅದು ಅಲ್ಲದೆ ಈ ನಿಮ್ಮ ಪ್ರೀತಿಯ ಪಲ್ಲಕ್ಕಿಯಲ್ಲಿ ನಿಮ್ಮ ತೋಳುತಿಂಬಿನ ಮೇಲೆ ಮಲಗಿ ನಿದ್ರಿಸಬೇಕೆನ್ನುವುದೇ ನನ್ನ ಆಸೆ. ಈ ನನ್ನ ಆಸೆಯನ್ನ ಯಾವಾಗ ಈಡೇರಿಸ್ತೀರಿ ಅಂತ ಕೇಳಬಹುದಾ? ಪ್ರೀತಿ ಎನ್ನುವುದು ಕಣ್ಣು ಬಾಯಿ ಮೂಗಿನಿಂದ ಹುಟ್ಟುವುದಲ್ಲ, ಅದು ಹೃದಯದಿಂದ ಹುಟ್ಟುವ ಆಶಾಕನ್ನ ನೋಡ್ತಾವೇರಿ. ನೀನೇನು ಹೆದರದಿರು, ಆದಷ್ಟು ಬೇಗನೆ ನಿಮ್ಮ ಅಣ್ಣನ ಅಟ್ಟಹಾಸವನ್ನು ಬಗ್ಗು ಬಡಿದು ನಿನ್ನನ್ನು ನನ್ನ ಅರಮನೆಯ ಅರಸಿಯನ್ನಾಗಿ ಮಾಡ್ಕೊಳ್ತೀನಿ. ಆದರೆ ಎಂಬ ಅಪಸ್ವರದ ಮಾತು ಬೇಡ ನನ್ನ ರಾಜ. ಈ ನಮ್ಮ ಪ್ರೀತಿಗೆ ನಮ್ಮಣ್ಣನಷ್ಟೇ ಅಲ್ಲ, ಆ ಹರಿಹರ ಬ್ರಹ್ಮನೇ ಬಂದು ನಮ್ಮಿಬ್ಬರ ಸಂಬಂಧವನ್ನ ಮುರಿಯಲು ಸಾಧ್ಯವಿಲ್ಲ. ಹಾಗಾದರೆ ಈ ಸುಂದರವಾದ ಸಮಯದಲ್ಲಿ ಈ ನಿನ್ನ ಮಧುರ ಕಂಠದಿಂದ ಒಂದು ಹಾಡು ಕೇಳಬಹುದಾ? ಖಂಡಿತ.